ತೊಗರಿ ನೀರು ಬಿಟ್ಟಿರೋದಕ್ಕಾಗಿರೋದು ಈ ಸಲ ಬೇರೆ ಮಳೆ ಕರೆಕ್ಟಾಗಿ ಆಗಿಲ್ಲ. ಆಗಿದ್ರೆ ಮಸ್ತ್ ಆಕೈತೆ. ಒಟ್ಟು ಕೆನಾಲ್ ನೀರು ಬಿಟ್ಟೇವೆ ಇದಕ್ಕೆ. ಈಗ ಅಂದಾಗ ಸ್ವಲ್ಪ ಆಗೈತಿ. ಇಲ್ಲಿ ಕೆಲವೊಂದು ಹೊಲಗಳು ನೀರು ಬಿಡ್ಲಾರ್ದು ಮಳೆಗೆ ಆಗಿಲ್ಲ ಈ ಸಲ ಕರೆಕ್ಟಾಗಿ. ಅವೆಲ್ಲ ತೊಗರಿ ಬರೀ ಗಿಡನೇ ಬೆಳೆದ ಹೊರತಾಗಿ ಕಾಯಿ ಅಂತೂ ಯಾವ ಹಾಕೇ ಇಲ್ಲ. ನೋಡ್ಬೋದು ಎಷ್ಟು ಇನ್ನೂ ಆಗ್ತಾನೆ ಇದ್ದಾವೆ ಕಾಯಿಗಳು. ಒಟ್ಟಿಗೆಲ್ಲ ಎಣ್ಣೆಗಿನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು. ಮೇಂಟೈನ್ ಮಾಡಿದ್ರೆ ಈ ಸಲ ಸ್ವಲ್ಪ ರೇಟ್ ಬರ್ಬೋದು. ಯಾಕಂದರೆ ಮಳೆ ಎಲ್ಲ ಕಡೆ ತುಂಬ ಕಡಿಮೆ ಇರೋದ್ರಿಂದ ಬೆಳೆನೂ ಅಷ್ಟೊಂದು ತೊಗರಿ ಸಲ ಆ ಕಡೆ ಅಷ್ಟೆಲ್ಲಿ ಜಾಸ್ತಿ ಬಂದಿಲ್ಲ. ಗುಲ್ಬರ್ಗೆಲ್ಲ ಮತ್ತು ನೀರು ಫಸ್ಟ್ ಯಾರು ಮುಂಚಿತವಾಗಿ ಮುಂಗಾರು ಮಳೆ ಟೈಮಲ್ಲಿ ಹಾಕಿದ್ದಾರೆ ಅವರೆಲ್ಲ ಸ್ವಲ್ಪ ಪರವಾಗಿಲ್ಲ ಬಂದವು. ಕೆಲವೊಂದು ಕಡೆ ಅಂತೂ ಮಳೆನೇ ಆಗಿಲ್ಲ. ಕರೆಕ್ಟಾಗಿ ಹೂವು ಆಗೋ ಟೈಮಲ್ಲೇ ಮಳೆ ಕೈ ಕೊಟ್ಟಿದ್ದರಿಂದ ಇದು ಸ್ವಲ್ಪ ನೀರು ಬಿಟ್ಟಿದೆ ಅಂತೇಳ್ಬಿಟ್ಟು ಇವಾಗ ಗ್ರೀನ್ ಆಮೇಲೆ ಕಾಯಿ ಹಿಡ್ದಿರೋದು. ಇಲ್ಲ ಅಂದಿಷ್ಟು ಹಾಕೊಂಡಿದ್ದಿಲ್ಲ ಕಾಯಿ. ನೋಡ್ಬೋದು ಎಷ್ಟಾಗಿದೆ. ಹತ್ತಿನೂ ಇದೆ. ಹತ್ತಿ ನೀರಿಲ್ಲಕ್ಕೆ ಅಷ್ಟೊಂದು ಒಡೆದಿಲ್ಲ ಅನಿಸುತ್ತೆ ಅದು ಕಾಯಿ. ನೋಡ್ಬೇಕು ಅದನ್ನ ಎಷ್ಟಾಗಿದೆ ಅಂತ. ಇದು ಒಂದು ಪ್ರಾಬ್ಲಮ್ ಈ ಹತ್ತಿಯಲ್ಲಿ ಏನಂದರೆ ಇದೆ ನೋಡಿ, ಈ ಥರ ಕಲರ್ ಇದೆಯಲ್ಲ, ಇದೇನು ತಾಂಬೂರು ರೋಗ ಅಂತಾರೆ ಇದಕ್ಕೆ. ಅದು ಆಯ್ತು ಅಂದರೆ ಕರೆಕ್ಟಾಗಿ ಕಾಯಿನೇ ಆಗಲ್ಲ. ಯಾವ ಕಾಯಿನೂ ಆಗಲ್ಲ, ಹತ್ತಿನೂ ಅಷ್ಟೊಂದು ಹೊಡೆಯಲ್ಲ. ನೋಡ್ಬೋದು ಎಷ್ಟು ಜಾಸ್ತಿ. ಆ್ಯಕ್ಚುಲಿ 1 ಮೀಟ್ರಿಂದ 1.5 ಮೀಟ್ರ್ ಹೈಟ್ರಲ್ಲಿದ್ದರೆ ಅದು ಚೆನ್ನಾಗಿ ಕಾಣಿಸ್ಬಿಟ್ಟಿದೆ. ಎಲ್ಲ ನೋಡಿ ಮಳೆ ಇಲ್ಲರಕ್ಕೆ ಕರೆಕ್ಟಾಗಿ ನೀರಿಲ್ಲಾರ ಬಿಟ್ಟಿಗೆ ಈ ಥರ ಎಲ್ಲ ರೋಗೆಲ್ಲ ಬಂದಿರೋದು. ರೋಗ ಬಂದರೆ ಆ ಥರ ಆದರೆ ಏನಾಗುತ್ತೆ ಅಂದರೆ ಈ ಥರ ಆಗುತ್ತೆ ಹತ್ತಿ ಅಂತಂದರೆ ಚೆನ್ನಾಗಾಗಲ್ಲ. ಇದು ನಮ್ಮ ಭಾಷೆದಾಗ ಹೇಳ್ಬೇಕಾದ್ರೆ ಕುಡ್ಡು ಹಿಡ್ದೈತಿ ಅಂತಾರೆ ಇದಕ್ಕೆ. ಇದು ಬಿಡಿಸಿದ್ದಾರೆ ಹತ್ತಿ, ಇಲ್ಲಿ ಬಿಡಿಸಿಲ್ಲ. ನೋಡಿ ಹೆಂಗಿದೆ ಇದು ಪ್ಯೂವರ್ ಹತ್ತಿ ಅಂದರೆ. ಆ್ಯಕ್ಚುಲಿ ಹತ್ತಿ ನೋಡಿ ಒಂದು ಮುಟ್ಟಿಗೆ ಒಂದು ಇದರಲ್ಲಿ ಕಾಯಲ್ಲಿ ತೆಗೆದ್ರೆ ಒಂದು ಮುಟ್ಟಿಗೆ ಬರ್ಬೇಕು. ಒಂದು ಮುಟ್ಟಿಗೆ ಎಷ್ಟಿದೆ? ಎಷ್ಟಿದೆ ಆದರೂ ಸ್ವಲ್ಪ ಮಳೆ ಎಷ್ಟು ಕರೆಕ್ಟಾಗಿ ಆಗದೆ ಇರೋಕ್ಕೂ ಮಪ್ಪಾಗಿದೆ. ಅದು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಬಿಡ್ಸೋಕೆ ಚೆನ್ನಾಗಿ ಇಂಟ್ರೆಸ್ಟ್ ಬರುತ್ತೆ. ಅದು ಮಳೆಗೂ ಕರ್ರಗಾಗಿಬಿಟ್ಟಿದೆ ನಾನು ನೋಡಿ. ಇದು ಒಟ್ಟು ಹಾಗೆ ಇನ್ನೂ ಇಟ್ಟರೆ ಏನಿದ್ದು ಇಲ್ಲಿ ಬಿಡಿಸಿಲಿ ಕಡೆ ಇದು ಎಷ್ಟು ಅಷ್ಟು ಚಲೋ ದಪ್ಪಾಗ ಕಾಯಿವು. ನೀರು ಬಿಟ್ಟಿಲ್ಲ, ನೀರು ಮಳೆ ಇಲ್ಲದಕ್ಕೆ ಅಷ್ಟೊಂದು ಇದು ಆಗಿಲ್ಲ ಇಲ್ಲಿ ಇವು. ಈ ಕೆನಲ್ ನೀರು ಅಂದ್ರೆ ಮೊನ್ನೆ ಬಿಟ್ಟಿದ್ನಲ್ಲ ಅವಾಗ. ಹಾಂ ಇದು ಈ ಕಡೆ ಒಟ್ಟು ಬಿಡಿಸಿದ್ದೆ. ಇದು ಇಷ್ಟೇ ಬಿಡಿಸಿ ಏನಿಲ್ಲಿ. ಗಿಡ ಎತ್ತರ ಆಗೇ ಇಲ್ಲಿ ಸಲ ಯಾಕ. ಅದು ಫುಲ್ ತೊಗರಿನೇ ಅದ ಮಾಮಂದು. ಅದು ನೀರು ಬಿಟ್ಟು ಸಲ ಕಾಯಿ ಆಗೈತೆ ಅನ್ಸುತ್ತದ. ಈಗ ನೀರು ಬಿಡಲಿಲ್ಲ ಅಂದ್ರೆ ಅದನ್ನೂ ಕಪ್ಪ ಹಾಕಿತ್ತು. ಅದು ಲೈನ್ಸ್ ಒಲೆ ಹೊಲಿಸ್ಕೋತೀರ, ಯಾವ್ದು ಹೊಲಿಸ್ಕೋತೀರ ಬಟ್ಟೆ ಇದನ್ನ ನೋಡಿ. ಇದು ಆ್ಯಕ್ಚುಲಿ ಪ್ಯೂವರ್ ಅಂದರೆ ಪ್ಯೂವರ್ ಹತ್ತಿ ನೋಡಿ ಯಾವ ಥರ ಇದೆ. ಹಿಂಗೆ ಹೇಳಿದ್ರೆ ಹೆಂಗೆ ಈಗ ವೆದರ್ ಇದ್ರೆ ಹುಳ ಇದಾವೆ ನೋಡಿ. ಅದು ಮನೆ ಮಾಡ್ಕೊಂಡಿರ್ತಾವೆ ಚಳಿ. ಇದೊಂಥರ ಇಷ್ಟ ಎಳೆಯೋಕ್ಕೆ. ಹಿಂಗೆ ಎಳೋದ್ರಿಂದ ಏನಂದರೆ ಹಿಂಗೆ ಬರುತ್ತೆ ನೋಡಿ.
ಥರ. ಅದಕ್ಕೆ ಹತ್ತಿ ಎಷ್ಟು ಮೆದು ಇರಬೇಕು ಅಂತಾರಲ್ಲ, ಅದಕ್ಕೆ ಅಂದರೆ ಇದೇ ಕಾರಣಕ್ಕೆ. ನೋಡಿ ಎಷ್ಟು ಮೆದುವಾಗಿ ಸ್ಮೂತಾಗಿ ಬರುತ್ತೆ ಅಂತ ಹೇಳಿದ್ರೆ. ಅದು ತಾನಾಗೆ ಕಾಯಿ ಅಂತ ಬುಡ್ಡಿ ಅಂತಾರಲ್ಲ, ಅದು ಒಡೆದು ಈ ಥರ ಓಪನ್ ಆದ ಮಾತ್ರ ನೋಡಿ ಎಷ್ಟು ನೀಟಾಗಿ. ಏನಿಲ್ಲ, ಸುಮ್ಮನೆ ಹಿಂಗೆ ಉಗುರ್ಲೆ ಅಂದ್ರೆ ಸಾಕು, ಹಂಗೆ ಎಷ್ಟಿರುತ್ತೆ ಅಷ್ಟು ಫುಲ್ ಕಿತ್ಕೊಂಬರುತ್ತೆ. ಈಗ ಎಲ್ಲ ಪ್ರಕೃತಿಯ ವಿಸ್ಮಯ ಇದು ನೋಡಿ. ಯಾವುದು ಅಲೈನ್ಸ್ ಒಲೆ ಹೊಲಿಸ್ಕೋತೀರ, ಯಾವ್ದು ಹೊಲಿಸ್ಕೋತೀರ ಬಟ್ಟೆ, ಇದನ್ನ ಇದೇ ತೊಗೊಂಡು ನಾನಾ ಥರ ಬ್ರ್ಯಾಂಡ್ಗಳು ಬಟ್ಟೆ ಮಾಡ್ತಾರೆ, ಬೇರೆ ಬೇರೆ ಯೂಸಕ್ಕೆಲ್ಲ ಮಾಡ್ತಾರೆ. ನನಗೆ ತಿಳಿದ ಬಸ್ಸಿಗೆ ಬಟ್ಟೆ ಮುಂದಕ್ಕೆ ಮಾಡ್ತಿರ್ಬೇಕು ಅನಿಸುತ್ತೆ. ಬಟ್ ಆಮೇಲೆ ಹಾಸ್ಪಿಟಾಲಿಟಿಗೆ ಇವೇನೋ ಬ್ಯಾಂಡೇಜಿಗೆ ಅದೆಲ್ಲ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾರೆ ಇದನ್ನ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಒಂದೇ ಬಟ್ಟೆಗೆ ಆಮೇಲೆ ಜಾಸ್ತಿ ಇದು ಮಾತ್ರ ನೋಡಿ ಎಷ್ಟು ನೀಟಾಗಿದೆ. ಒಂದು 4 ಕಾಯಿ ತೆಗೆದಿದ್ದು ನೋಡಿ ಅಷ್ಟೇ. 4 ಕಾಯಿಗೆ ಒಂದು ಇಟಿ ಬಂದಿದೆ. ಎಲ್ಲರೂ ಎಮ್ ಎಲ್ ಎ ಆದಮೇಲೆ ವಿಧಾನಸಭೆ ಕಡೆ ನೋಡೋದು, ಎಮ್ ಎಲ್ ಎ ಆದಮೇಲೆ ಲೋಕಸಭೆಗೆ ನೋಡೋದು. ಆದರೆ ರೈತರ ಒಂದೇ ನೋಡೋದು, ಏನು ಮೇಲೆ ಮುಗುಲ, ಮೋಡ ಯಾವಾಗ ಆಗುತ್ತೆ, ಮಳೆ ಯಾವಾಗ ಆಗುತ್ತೆ, ಅದು ಒಂದೇನೇ ನೋಡೋದು. ಅದು ಬಿಟ್ಟರೆ ಬೇರೆ ಯಾವುದು ರೈತನ ಯಾವುದೂ ಬೇಡ ಅಂತಾನೆ. ಬಟ್ ಅದೇ ಮಳೆ ಕೈ ಕೊಟ್ಟಾಗೆ ಎಷ್ಟೆಷ್ಟು ಕಷ್ಟ ಅನುಭವಿಸ್ತಾರೆ ಅಂತ ಗೊತ್ತಾಗುತ್ತೆ. ಅದು ನೋಡಿ, ಇದು ಇನ್ನೂ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದರೆ ಇದು ಇನ್ನೂ ಜಾಸ್ತಿ ಹೊಡಿಬೇಕಾಗಿತ್ತು. ಅದು ಮಳೆ ಸಲಂದ ಬರಲಾರ್ದ ಸಲಂದ ಇದೆಲ್ಲ ಪ್ರಾಬ್ಲಮ್. ನೋಡು, ಗಿಡನೂ ಚಿಕ್ಕದಾಗಿ ಬೆಳೆದಿದೆ. ಸೊ ನನಗೆ ಏನಂದರೆ ಬನ್ನಿ ಗಿಡಕ್ಕೆ ಬಂದರೆ ಈ ಸೀಸನಲ್ಲಿ ಬನ್ನಿ ಗಿಡ ನೋಡೋದು ಒಂದು ಇದು ಏನಂದರೆ, ಬನ್ನಿ ಗಿಡ ಅಂದರೆ ಇದು ಬೋರಂಗಿ ಅಂತ ಬರುತ್ತೆ ಗೊತ್ತಾ, ಬೋರಂಗಿ ಇದೆಯಾ ಅಂತ. ಸೊ ನೋಡಂದಿರಿ, ಇದ್ದರೆ ಹಿಡ್ಕೊಳ್ಳೋಣ. ಇದಾವೆ ಇಲ್ಲ ಗೊತ್ತಿಲ್ಲ, ಬಟ್ ಸೀಸನ್ ಮಾತ್ರ ಮುಗಿದಿದೆ. ಮೇ ಬಿ ಇರ್ಬೋದು. ಇವೆಲ್ಲ ನೆಟ್ವರ್ಕು, ಟವರು, 4G 5G ಎಲ್ಲ ಬಂದುಬಿಟ್ಟು ಕೆಲವೊಂದು ಇದರಲ್ಲಿ ನೋಡೋಕ್ಕೆ ಸಿಗ್ತಾನೆ ಇಲ್ಲ. ಗಿಡ ಇದೆ ಚಿಕ್ಕದಾಗೆ. ಸುಮಾರು ನಾನೆಲ್ಲ ಪ್ರೈಮರಿ ಹೋಗ್ಬೇಕಾದ್ರೆ ಸುಮಾರು ಹಿಡಿದಿದ್ದೀನಿ ಬೋರಂಗಿ ಇಲ್ಲಿ ಗಿಡದಾಗ. ಎಷ್ಟು 10-20 ಬೋರಂಗಿ ಹಿಡ್ಕೊಂಡೋಗಿದ್ದೀನಿ ಮಿನಿಮಮ್. ಬಟ್ ಇದೇ ಇಲ್ಲ ಗೊತ್ತಿಲ್ಲ, ಮೇ ಬಿ ನಾನು ಇಲ್ಲ ಅನಿಸುತ್ತೆ. ಬರೀ ಇವಾಗ ತುಂಬ ನಾನು ನೋಡಿ ಒಂದು 7-8 ವರ್ಷ ಆಯ್ತು ಅನಿಸುತ್ತೆ ಅವ್ನು ನೋಡ್ಲಾರ್ದೇ. ಮುಂಚೆ ಚಿಕ್ಕವ್ರು ಇಲ್ಲಿ ಇರ್ತಾಯಿತ್ತು. ಇಲ್ಲ, ಕೆಳಗಡೆ ನೋಡ್ಬೋದು ಬ್ಯಾಡಗಿ ಮೆಣಸಿನ್ಕಾಯಿ. ಬಟ್ ಇದು ನಮ್ಮದಲ್ಲ, ಬೇರೆಯವರಲ್ಲ. ಒಟ್ಟು ಅನುಮತಿ ಇಲ್ಲಾರದೆ ತುಂಬ ದುಬಾರಿ ಆದಂಥ ಮೆಣಸಿನ ಗಿಡಕ್ಕೆ ನಾವು ಹೋಗೋದು ಬೇಡ. ಸೊ ನಮ್ಮ ಹೊಲಕ್ಕೆ ನಾವೇ ರಿಟರ್ನ್ ಬರೋದು, ನಮ್ಮ ಹತ್ತಿ ಹೊಲಕ್ಕೆ. ಸೊ ಇವಾಗೇನಂದ್ರೆ ಮೆಣಸಿನ ಗಿಡ ಹಚ್ಚ ಒಂದು 2 ಎಕರೆ ಅಲ್ಲಿಗೆ ಹೋಗ್ಬೇಕು ಇವಾಗ. ಹತ್ತಿ ಗಿಡ ನೋಡ್ದಂಗೆ ಆಯ್ತು ಇವತ್ತು. ಇವಾಗ ನೋಡಿದ್ರೆ ಪರವಾಗಿಲ್ಲ, ಸ್ವಲ್ಪ ಸಿಗುತ್ತು, ಕಾಯಿ ಎಲ್ಲ ಹೊಡೆದಿದೆ. ಇವಾಗ ಫಸ್ಟ್ ಟೈಮ್ ಬಿಡಿಸ್ತಾ ಇರೋದು ಅನ್ಸುತ್ತೆ. ನಮ್ಮ ಅವರಲ್ಲಿ ಬಿಡ್ಸಕತ್ತಾರ ಹತ್ತಿ. ಸೊ ನಾನು ಇವತ್ತು ಒಂದು ದೊಡ್ಡ ಸಾಹಸ ಮಾಡಿಬಿಟ್ಟಿದ್ದೀನಿ, ಎಷ್ಟು ಬಿಡಿಸ್ಬಿಟ್ಟಿದ್ದೀನಿ. ಇದು ಯಾವ ಲೆಕ್ಕ ಏನೋ, ಬಟ್ ಅದು ಇದು ಹಾಕೋಣ ನೋಡೋಣ. ಎಷ್ಟು 7,000 ರೂಪಾಯಿ ಏನೋ ತಂದ ಬೆಳಿಗ್ಗೆ ನಮ್ಮ ತಮ್ಮ ಒಂದು ಕ್ವಿಂಟಲ್ಗೆ ಹತ್ತಿ. ಬಟ್ ಲಾಸ್ಟ್ ಇಯರ್ ವರ್ಷ ಯಾಕೋ ಸ್ವಲ್ಪ ರೇಟು ಡೌನ್ ಇದೆ. ಬಟ್ ಮಳೆ ಆಗಿಲ್ಲ ಅಂತಂದ್ರೆ ರೇಟ್ ಯಾಕೆ ಡೌನ್ ಆಗಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಬೇರೆ ಕಡೆಯಿಂದ ಏನಾರು ಬಂದುಬಿಡ್ತಾ ಅಂತ. ಬಟ್ ಬೇರೆ ಎಲ್ಲ ಬರ್ಬೋದು, ಹತ್ತಿ ಮೇ ಬಿ ಬರುತ್ತೆ. ಬಟ್ ಇನ್ನು ಅದು ಯಾಕಂದರೆ ಹತ್ತಿದೆ ಮಿನಿಮಮ್ ಅಂದರೆ 7,000 ಅಂತೂ ಸಿಗುತ್ತೆ. ಅದು 7,000 ರೂಪಾಯಿಗೆ ಏನು ಮೋಸ ಇಲ್ಲ. ಬಟ್ ಇದು ಏನಂದರೆ ಒಮ್ಮೆ ಬರಲ್ಲ, ಅದೇ ಒಂದು ಪ್ರಾಬ್ಲಮ್. ಅವಾಗ ಅಷ್ಟಿಷ್ಟೇ ಬಿಡ್ಸ್ಕೊಂಡು ಹೋಗ್ಬೇಕಲ್ಲ. ಅದೇನಂದ್ರೆ ನಾವು ಇಲ್ಲಿಂದ ಬಿಜಾಪುರಕ್ಕೆ ಗಾಡಿ ಮಾಡ್ಕೊಂಡು ಬಾಡಿಗೆಗೆ ಅದಕ್ಕೆಲ್ಲ ಬರೋಬ್ಬರಿ ಅಂದರೆ
ಒಂಥರ ದಿಂದಗೂದಿ ಕರೆಸ್ತಾರಾಗುತ್ತೆ. ಯಾಕಂದರೆ ಒಮ್ಮೆ ಒಂದು 4-5 ಕ್ವಿಂಟಲ್ ಒಯ್ದರೆ ಒಂದು ಸ್ವಲ್ಪ ಏನೋ ಒಂದು ಇದು ಆಗ್ಬೋದು. ಬಟ್ 1 ಕ್ವಿಂಟಲ್ 2 ಕ್ವಿಂಟಲ್ ತೊಗೊಂಡು ಹೋದರೆ ಅದೇನು ಬಾಡಿಗೆಗೂ ಆಮೇಲೆ ಹೋಗಿದ್ದು ಖರ್ಚಿಗೂ ಅಷ್ಟೇ ಒಂದು ಆಗಿಬಿಡ್ತೈತೆ ಅದು. ಏನೂ ಇರಲಿ, ಆರಾಮ್ ಬಂದಿದೆ, ಎಷ್ಟು ಬಂದಿದೆ ಬರಲಿ, ಚೆನ್ನಾಗಿದೆ. ಬಟ್ ಇನ್ನೂ ಮಳೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಗಿತ್ತು ಅಂದರೆ ಸ್ವಲ್ಪ ಬರ್ಬೋದಾಗಿತ್ತು. ಹತ್ತಿನೂ ಗಿಡ ಜಾಸ್ತಿ ಬರ್ತಾಯಿತ್ತು, ಆಮೇಲೆ ಕಾಯಿನೂ ಜಾಸ್ತಿ ಬರ್ತಾಯಿದ್ದಿದ್ರು ಹತ್ತಿ. ಮಳೆ ಇದು ಭಗವಂತನ ಲೀಲೆ ಎಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ ಪ್ರಕೃತಿ ಮುಂದೆ. ನಾವೆಲ್ಲ ಜೀರೋ. ಹತ್ತಿ ಮಾತ್ರ ಚೆನ್ನಾಗಿ, ಬಟ್ ಫೋಕಸ್ ಸ್ವಲ್ಪ ಯಾಕೋ ಫೋಕಸ್ ಕಡಿಮೆ ಆಗಿದೆ ಇದರ ಹತ್ತಿದು. ಫೋಕಸ್ ಅಂತಂದರೆ ಇದು ವೈಟು ಫೋಕಸ್ ಇದು ಈ ಹತ್ತಿ. ಆಮೇಲೆ ಪ್ರಾಬ್ಲಮ್ ಆದರೆ ಹತ್ತಿಯಲ್ಲಿ ಅಲ್ಲೇ ಮುರ್ಚ್ಕೊಂಡ್ಬಿಟ್ಟಿರುತ್ತೆ ಅದು ನೋಡಿ. ಇದು ಯಾವ ಥರ ಮುರ್ಚ್ಕೊಂಡಿದೆ. ಆ್ಯಕ್ಚುಲಿ ಈ ಥರ ಅಲ್ಲ, ಅದು ಆಟೋಮೆಟಿಕ್ಲೇ ಹೊರಗಡೆ ಬಂದಿರಬೇಕು ನೋಡಿ. ಇದು ಯಾವ ಥರ ಬಂದಿದೆ ಈ ಥರ. ಇಲ್ಲಿ ನಾನು ನಾನು ತಿಳಿದ ಬಟ್ಟಿಗೆ ಎಷ್ಟು ರೆಕಾರ್ಡ್ ಮಾಡಿದ್ದೀನಿ. ಬಟ್ ಕಮೆಂಟ್ ಏನೇನು ಮಾಡ್ತಾರಂತ ಗೊತ್ತಿಲ್ಲ. ಇಷ್ಟ ಆದರೆ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಹಾಗಾಗಿ ಬಾಯ್ ಬಾಯ್.